ಇನ್ನು ಪ್ರತಿನಿತ್ಯದ ತಮ್ಮ ಓಡಾಟಕ್ಕೆ ಆಟೋವನ್ನು ಅವಲಂಬಿಸಿರುವಂತವರು ನಾಳೆ ವಿಚಾರವಾಗಿ ಸ್ವಲ್ಪ ಗಮನ ಕೊಡಿ. ಆಟೋ ಆಟೋ ಅಂತ ನೀವೇನಾದರೂ ಮನೆಯಿಂದ ಹೊರಬಂದು ರಸ್ತೆಯಲ್ಲಿ ಆಟೋ ಅಡ್ಡಾಕಕ್ಕೆ ನೋಡಿದ್ರೆ ಬಹುಶಃ ಆಟೋಗಳೇ ಇರಲ್ಲ ಅಂತ ಕಾಣಿಸುತ್ತೆ. ನಾಳೆ ಮಟ್ಟಿಗೆ ನಿಮಗೊಂದು ವಿಚಾರ ಗೊತ್ತಿರಲಿ, ಬೆಂಗಳೂರಿನಲ್ಲೇ ಸುಮಾರು 2 ಲಕ್ಷಕ್ಕೂ ಹೆಚ್ಚು ಆಟೋಗಳಿವೆ. ಇವತ್ತು ಮಧ್ಯರಾತ್ರಿಯಿಂದಲೇ ಆಟೋಗಳು ತಮ್ಮ ಸೇವೆಯನ್ನ ಒಂದು ದಿನದ ಮಟ್ಟಿಗೆ ಬಂದ್ ಮಾಡೋದಕ್ಕೆ ನಿರ್ಧರಿಸಿದ್ದಾರೆ. ಹಾಗಾಗಿ ಆಟೋ ಮೇಲೆ ನಾಳೆ ಡಿಪೆಂಡ್ ಆಗೋಕೆ ಹೋಗ್ಬೇಡಿ. ಅವರು ತಮ್ಮದೇ ಆದಂತಹ ಕೆಲ ಡಿಮ್ಯಾಂಡ್ಸ್ ಅನ್ನ ಮುಂದಿಟ್ಟು ನಾಳೆಯ ಸೇವೆಯನ್ನು ಬಂದ್ ಮಾಡುವಂಥ ನಿಟ್ಟಿನಲ್ಲಿ ನಿರ್ಧರಿಸಿದ್ದಾರೆ. ಸುಮಾರು 2,10,000 ಆಟೋಗಳ ಸಂಚಾರ ಬಂದ್ ಆಗ್ಬೋದಾ ಅಂತ ಸಾಧ್ಯತೆ ಇದೆ. ಸರ್ಕಾರದ ವಿರುದ್ಧ ಆಟೋ ಚಾಲಕರು ಒಂದು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. 3 ದಿನದಿಂದ ಡೆಡ್ಲೈನ್ ಅನ್ನು ಇಟ್ಟಿದ್ರು, 3 ದಿನದ ಡೆಡ್ಲೈನ್ ಅಂತ ಹೇಳಿ, ಆದರೆ ಸರ್ಕಾರ ಸ್ಪಂದಿಸಲಿಲ್ಲ. ಹೀಗಾಗಿ ಮುಷ್ಕರಕ್ಕೆ ನಿರ್ಧರಿಸಿದ್ದಾರೆ. ಏನು ಇವ್ರ ಡಿಮ್ಯಾಂಡ್ ಏನಿತ್ತು ಆಟೋ ಚಾಲಕರದ್ದು? ಈ ರ್ಯಾಪಿಡೋ ಬೈಕ್ ಸೇವೆ ಇದೆಯಲ್ಲ, ಈ ರ್ಯಾಪಿಡೋ ಬೈಕ್ ಹಾಗೆ ಟ್ಯಾಕ್ಸಿ ಸೇವೆ ಕಂಪ್ಲೀಟ್ ಆಗಿ ಬ್ಯಾನ್ ಆಗಬೇಕು. ಇದೂ ಕೂಡ ಸೇರಿದಾಗೆ ಇನ್ನೂ ಕೆಲ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಆಗ್ರಹಿಸಿ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಇವತ್ ಮಧ್ಯರಾತ್ರಿ 12 ಗಂಟೆಯಿಂದಲೇ ಆಟೋ ಬಂದ್ ಆಗ್ತಾ ಇದೆ. ನಾಳೆ ಬೆಳಗ್ಗೆ ಸಿಎಂ ನಿವಾಸಕ್ಕೆ ಮುತ್ತಿಗೆ ಹಾಕೋದಕ್ಕೂ ಕೂಡ ನಿರ್ಧರಿಸಿದ್ದಾರೆ. ಯಾವ ಮಟ್ಟಿಗೆ ರೆಸ್ಪಾನ್ಸ್ ಸಿಗ್ಬೋದು ಅನ್ನುವಂಥ ನಾವು ನೋಡಬೇಕಿದೆ. ಬಹಳ ಮಂದಿ ಇವ್ರು ಹೀಗೆ ರ್ಯಾಪಿಡೋ ಸೇವೆನ ಬಂದ್ ಮಾಡಬೇಕು ಅಂತ ಹೇಳಿದಾಗ, ಅರೆ ಇರಲಿ ಬಿಡಿ, ಟ್ರಾಫಿಕ್ ಕಂಟ್ರೋಲ್ ಆಗುತ್ತೆ, ಆಮೇಲೆ ಕಡಿಮೆ ಖರ್ಚಲ್ಲಿ ಹೋಗ್ಬೋದು, ಎಷ್ಟೋ ಕಡೆ ಆಟೋದವರಿಗೆ ಅಡ್ಡ ಹಾಕಿದ್ರೆ ಆಟೋದವ್ರು ನಿಲ್ಸಲ್ಲ, ಹೀಗಾಗಿ ಈ ಥರದ ರ್ಯಾಪಿಡೋ ರೀತಿಯಂಥ ಸೇವೆನೇ ಸೂಕ್ತ ಅಲ್ವಾ ಅಂತ ವಾದ ಮಾಡೋರು ಇದ್ದಾರೆ. ಬಟ್ ಆಟೋದವರ ವಾದ ಏನು ಅಂತಂದರೆ, ನಾವು ಎಲ್ಲೋ ಬೋರ್ಡ್ಗೆ ಸಂಬಂಧಪಟ್ಟಂಗೆ ನಾವು ಎಲ್ಲ ರೀತಿಯಾದಂಥ ಟ್ಯಾಕ್ಸನ್ನು ಕಟ್ಟಿರ್ತೀವಿ, ಹೆಚ್ಚಿನ ಶುಲ್ಕವನ್ನು ಕಟ್ಟಿರ್ತೀವಿ, ಆಮೇಲೆ ನಾವು ಇದ್ರ ಮೇಲೇ ನಮ್ಮ ಕುಟುಂಬವನ್ನು ನಿರ್ವಹಿಸಬೇಕಾದಂಥ ಅನಿವಾರ್ಯತೆಯಲ್ಲಿ ಇರ್ತೀವಿ. ಇವ್ರು ನೋಡಿದ್ರೆ ವೈಟ್ ಬೋರ್ಡ್ ಅವರು ಯಾರೋ ಬೈಕ್ನಲ್ಲಿ ಬರ್ತಾರೆ, ಕೂರಿಸ್ಕೊಳ್ತಾರೆ, ಹೋಗ್ತಾರೆ, ಅವ್ರಿಗೆ ಯಾವುದೇ ರೀತಿಯಾದಂಥ ನಿಯಮಗಳಿಲ್ಲ, ನಮ್ಮ ರೀತಿಯಾಗಿ ಅವರು ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಫಾಲೋ ಮಾಡಬೇಕು, ಖರ್ಚು ವೆಚ್ಚ ಇದೇನೂ ಇಲ್ಲ, ನಮಗೆ ಯಾಕೆ ಈ ಅನ್ಯಾಯ ಅಂತ ಅವ್ರ ವಾದ ಆಗಿದೆ. ಹೆಚ್ಚುಗಡೆ ಒಂದು 2-2.5 ಲಕ್ಷ ಆಟೋ ಇದೆ, 2.5 ಲಕ್ಷನೂ ನಿಲ್ಲಿಸಬೇಕು ಅಂತ ನಾವು ನಮ್ಮ ದಯವಿಟ್ಟು ಯಾರು ನಮ್ಮ ಚಾಲಕರಿದ್ದಾರೆ ಅವರಲ್ಲಿ ದಯವಿಟ್ಟು ನಮ್ಮಲ್ಲಿ ಕೈ ಮುಗಿದು ಬೇಡ್ಕೋತೀವಿ. ನಾಳೆ ಒಂದು ದಿವಸ ಸ್ಟ್ರೈಕ್ ಮಾಡಿ, ಯಾರು ಒಂದು ದಿವಸಕ್ಕೆ ಸ್ಟ್ರೈಕ್ ಮಾಡಿದ್ರೆ ನೀವು ಶ್ರೀಮಂತರಾಗೋದಿಲ್ಲ. ಎಲ್ಲರೂ ಮಾಡೋದು ಚಾಲಕರಿಗೋಸ್ಕರನೇ. ಬೆಂಗಳೂರು ನಗರ, ಮೈಸೂರು ನಗರ ಎಷ್ಟು ಆಟೋಗಳಿದೆ ಅಷ್ಟು ಆಟೋ ಸ್ಟ್ರೈಕ್ ಮಾಡಿ ನಾವು ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೇಕು. ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರು, ಇದ್ರ ಬಗ್ಗೆ ತಾವು ಏನಾದರೂ ನಿಮಗೆ ಮಾನವೀಯತೆ ಇದ್ದರೆ, ಬಡವ್ರ ಬಗ್ಗೆ ಕಾಳಜಿ ಇದ್ದರೆ, ಮುಂದೆ ಎಲೆಕ್ಷನ್ ಬರ್ತಾ ಇದೆ, ದಯವಿಟ್ಟು ಸ್ವಲ್ಪ ಯೋಚನೆ ಮಾಡಿ. ನಮ್ಮ ಚಾಲಕರೆಲ್ಲ ಮನವಿ ಮಾಡ್ಕೊತಾ ಇದೀವಿ, ದಯವಿಟ್ಟು ನಾಳೆ ಬಂದು ಮಾಡಿ. ನಾಳೆ ಬಂದು ಮಾಡಿದ್ರೆ ನಮಗೆ ಶ್ರೀರಾಮರು ಅವ್ರ ಮನೆ ಮುಂದೆ ಮುತ್ತಿಗೆ ಹಾಕಬೇಕು, ಅವರಿಗೆ ಗೊತ್ತಾಗಬೇಕು ಕಷ್ಟ ಏನು ಅಂತ. ಈ ಬಂದು ಬಸ್ ಸ್ಟ್ಯಾಂಡಲ್ಲಿ 1,500 ಗಾಡಿ ಇದೆ, ರೈಲ್ವೆ ಸ್ಟೇಷನಲ್ಲಿ 1,500 ಗಾಡಿ ಇದೆ, ಎಲ್ಲ ಎಲ್ಲಿ ಹೋಗ್ಬೇಕು ಡ್ರೈವರ್ಗಳು? ಏನು ಬಿಸ್ನೆಸ್ಸೇ ಇಲ್ಲ, ಜೀರೋ ಬಿಸ್ನೆಸ್. ಅವರಿಂದ ಬರ್ತಾರೆ, ಪಿಕಪ್ ಮಾಡ್ಕೊತಾರೆ, ಹೊರಟೋಗ್ತಾರೆ. ಅವ್ರಿಗೆ ಲೈಸೆನ್ಸ್ ಇಲ್ಲ, ಗಾಡಿ ವೈಟ್ ಬೋರ್ಡು, ಅವ್ರು ಏನಾದರೂ ಬಿದ್ದು ಸತ್ತರೆ ಯಾರು ಕೇಳ್ತಾರೆ?